ನಮಸ್ಕಾರ ಸ್ನೇಹಿತರೆ, ಡಿವಿಜಿ ರೈಲ್ ಫ್ಯಾನ್ ಚಾನೆಲ್ಗೆ ಮತ್ತೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ಗಂಗಾವತಿ ದರೋಜಿ ಹೊಸ ರೈಲು ಮಾರ್ಗ ಯೋಜನೆಯ ಏಪ್ರಿಲ್ 2026ರ ಇತ್ತೀಚಿನ ಅಪ್ಡೇಟ್ ಅನ್ನು ನೋಡಲಿದ್ದೇವೆ. ಇದು ಕಲ್ಯಾಣ ಕರ್ನಾಟಕ ಪ್ರದೇಶದ ಪ್ರಮುಖ ಪ್ರಸ್ತಾವಿತ ರೈಲು ಸಂಪರ್ಕಗಳಲ್ಲಿ ಒಂದಾಗಿದೆ. ಈ ಯೋಜನೆಗೆ ಹಲವು ವರ್ಷಗಳಿಂದ ಬೇಡಿಕೆ ಇದ್ದು, ಕೊಪ್ಪಳ ಮತ್ತು ಬಳ್ಳಾರಿ ಜಿಲ್ಲೆಗಳ ನಡುವೆ ಸಂಪರ್ಕವನ್ನು ಸುಧಾರಿಸುವ ನಿರೀಕ್ಷೆಯಿದೆ. ಹೀಗಾಗಿ ಸಂಪೂರ್ಣ ಮಾಹಿತಿಗಾಗಿ ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ಯೋಜನೆಯ ಅವಲೋಕನ. ಗಂಗಾವತಿ ದರೋಜಿ ರೈಲು ಮಾರ್ಗವು ಒಂದು ಹೊಸ ಬ್ರಾಡ್ ಗೇಜ್ ರೈಲು ಮಾರ್ಗವಾಗಿದ್ದು, ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರವನ್ನು ಬಳ್ಳಾರಿ ಸಮೀಪದ ದರೋಜಿಯೊಂದಿಗೆ ಸಂಪರ್ಕಿಸುತ್ತದೆ. ಒಟ್ಟು ಉದ್ದ ಸುಮಾರು 31ರಿಂದ 36 ಕಿಲೋಮೀಟರ್. ಮಾರ್ಗ ಕಂಪ್ಲಿ ಪ್ರದೇಶದ ಮೂಲಕ ಹೋಗುವ ನಿರೀಕ್ಷೆ. ಅಂದಾಜು ವೆಚ್ಚ ಸುಮಾರು 919 ಕೋಟಿ. ಈ ಮಾರ್ಗವು ಈಗಾಗಲೇ ಕಾರ್ಯನಿರ್ವಹಣೆಯಲ್ಲಿರುವ ಗಂಗಾವತಿ ರೈಲು ನಿಲ್ದಾಣವನ್ನು ಸಂಪರ್ಕಿಸುತ್ತದೆ. ಇದು 2019ರಲ್ಲಿ ನೈಋತ್ಯ ರೈಲ್ವೇಡಿ ಆರಂಭಗೊಂಡಿತ್ತು. ಯೋಜನೆಯ ಮಹತ್ವ. ಈ ರೈಲು ಮಾರ್ಗವು ಹಲವು ಕಾರಣಗಳಿಂದ ಬಹಳ ಮಹತ್ವದ್ದಾಗಿದೆ. ಕೊಪ್ಪಳ ಮತ್ತು ಬಳ್ಳಾರಿ ಜಿಲ್ಲೆಗಳ ನಡುವೆ ಸಂಪರ್ಕವನ್ನು ಸುಧಾರಿಸುತ್ತದೆ. ಹಂಪಿ ಪ್ರದೇಶದಂತಹ ಪ್ರವಾಸಿ ತಾಣಗಳಿಗೆ ಸಹಾಯವಾಗುತ್ತದೆ. ಸ್ಥಳೀಯ ಆರ್ಥಿಕತೆ, ಕೃಷಿ ಮತ್ತು ಕೈಗಾರಿಕೆಗಳಿಗೆ ಉತ್ತೇಜನ ನೀಡುತ್ತದೆ. ವಿದ್ಯಾರ್ಥಿಗಳು, ಕಾರ್ಮಿಕರು ಮತ್ತು ದೈನಂದಿನ ಪ್ರಯಾಣಿಕರಿಗೆ ಉತ್ತಮ ಸಾರಿಗೆ ವ್ಯವಸ್ಥೆ ಒದಗಿಸುತ್ತದೆ. ಒಟ್ಟಾರೆ ಈ ಯೋಜನೆ ಪ್ರಮುಖ ಪ್ರಾದೇಶಿಕ ಸಂಪರ್ಕ ವೃದ್ಧಿಗೆ ಕಾರಣವಾಗಬಹುದು. ಸರ್ವೆ ಮತ್ತು ಯೋಜನೆ ಸ್ಥಿತಿ. ಈಗ ಪ್ರಸ್ತುತ ಪ್ರಗತಿಯನ್ನು ನೋಡೋಣ. ಈ ರೈಲು ಮಾರ್ಗದ ಸರ್ವೆ ಕೆಲಸ ಈಗಾಗಲೇ ಪೂರ್ಣಗೊಂಡಿದೆ. ಇದು ಒಂದು ಮಹತ್ವದ ಹಂತವಾಗಿದೆ. ಹಿಂದೆ ಭಾರತೀಯ ರೈಲ್ವೆಯಿಂದ ಪ್ರಾಥಮಿಕ ಎಂಜಿನಿಯರಿಂಗ್ ಮತ್ತು ಟ್ರಾಫಿಕ್ ಸರ್ವೆ ಅನುಮೋದಿಸಲಾಗಿತ್ತು. ಇದರರ್ಥ ಮಾರ್ಗದ ಅಲೈನ್ಮೆಂಟ್ ಗುರುತಿಸಲಾಗಿದೆ. ಸಾಧ್ಯತೆಯ ಅಧ್ಯಯನ ಮಾಡಲಾಗಿದೆ. ಮೂಲ ಯೋಜನೆ ಸಿದ್ಧವಾಗಿದೆ. ಆದರೆ ಸರ್ವೆ ನಂತರ ಯೋಜನೆ ಮುಂದಿನ ಹಂತಕ್ಕಾಗಿ ಕಾಯುತ್ತಿದೆ. ಹಣಕಾಸು ಸ್ಥಿತಿ. ಏಪ್ರಿಲ್ 2026ರ ಪ್ರಕಾರ ಈ ಯೋಜನೆಯ ಪ್ರಮುಖ ಸಮಸ್ಯೆ ಹಣಕಾಸಿನ ಕೊರತೆ. ಯೋಜನೆ ಸರ್ವೆ ಮಟ್ಟದಲ್ಲಿ ಅನುಮೋದನೆ ಪಡೆದಿದ್ದರೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಹಣ ಬಿಡುಗಡೆ ಆಗದ ಕಾರಣ ನಿರ್ಮಾಣ ಪ್ರಾರಂಭವಾಗಿಲ್ಲ. ಸ್ಥಳೀಯ ಸಮಿತಿಗಳು ಮತ್ತು ನಾಯಕರು ನಿರಂತರವಾಗಿ ಬೇಡಿಕೆ ಇಟ್ಟಿದ್ದಾರೆ. ತಕ್ಷಣ ಹಣ ಬಿಡುಗಡೆ, ರೈಲು ಬಜೆಟ್ನಲ್ಲಿ ಸೇರಿಸುವುದು, ನಿರ್ಮಾಣವನ್ನು ಶೀಘ್ರ ಆರಂಭಿಸುವುದು. ಹೀಗಾಗಿ ಪ್ರಸ್ತುತ ಯೋಜನೆ ಅನುಮೋದನೆ ಹಣಕಾಸು ನಿರೀಕ್ಷೆಯ ಹಂತದಲ್ಲಿ ಇದೆ. ಇತ್ತೀಚಿನ 2025-2026 ಬೆಳವಣಿಗೆಗಳು. ಇತ್ತೀಚಿನ ಬೆಳವಣಿಗೆಗಳಲ್ಲಿ ರೈಲು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಮತ್ತೆ ಈ ಯೋಜನೆಗೆ ಒತ್ತಾಯ ಮಾಡಿದ್ದಾರೆ. ಕರ್ನಾಟಕದ ಇತರ ಹೊಸ ರೈಲು ಮಾರ್ಗಗಳೊಂದಿಗೆ ಈ ಯೋಜನೆ ಚರ್ಚೆಯಾಗಿದೆ. ಸರ್ಕಾರ ಈ ಪ್ರದೇಶದ ಸಂಪರ್ಕ ಸುಧಾರಣೆಯ ಮಹತ್ವವನ್ನು ಗುರುತಿಸಿದೆ. ಇದರ ಜೊತೆಗೆ ರೈಲು ಅಧಿಕಾರಿಗಳಿಗೆ ಮನವಿಗಳು ಸಲ್ಲಿಸಲಾಗಿದೆ. ತಕ್ಷಣ ಅನುಮೋದನೆ, ಬಜೆಟ್ ಹಂಚಿಕೆ, ವೇಗದ ಅನುಷ್ಠಾನ. ಹೀಗಾಗಿ ಕೆಲಸ ಇನ್ನೂ ಪ್ರಾರಂಭವಾಗದಿದ್ದರೂ ಯೋಜನೆ ಇನ್ನೂ ಚರ್ಚೆಯಲ್ಲಿದ್ದು ಸಕ್ರಿಯವಾಗಿಯೇ ಇದೆ. ಭವಿಷ್ಯದ ಕಾಲಕ್ರಮ. ಹಣ ಮಂಜೂರಾದರೆ ಮುಂದಿನ ಹಂತಗಳು. ಅಂತಿಮ ಅನುಮೋದನೆ ಮತ್ತು ಬಜೆಟ್ ಹಂಚಿಕೆ. ವಿವರವಾದ ಯೋಜನಾ ವರದಿ ಅಗತ್ಯವಿದ್ದರೆ. ಭೂಸ್ವಾಧೀನ, ಟೆಂಡರ್ ಪ್ರಕ್ರಿಯೆ, ನಿರ್ಮಾಣ ಪ್ರಾರಂಭ. ವಾಸ್ತವವಾಗಿ ಹಣಕಾಸು ಅನುಮೋದನೆಯ ನಂತರವೇ ನಿರ್ಮಾಣ ಆರಂಭವಾಗಬಹುದು. ಸಾರಾಂಶ. ಸರ್ವೆ ಪೂರ್ಣಗೊಂಡಿದೆ. ಯೋಜನಾ ವೆಚ್ಚ ಅಂದಾಜಿಸಲಾಗಿದೆ. ಹಣಕಾಸು ಇನ್ನೂ ಅನುಮೋದನೆಯಾಗಿಲ್ಲ. ನಿರ್ಮಾಣ ಪ್ರಾರಂಭವಾಗಿಲ್ಲ. ಗಂಗಾವತಿ ದರೋಜಿ ರೈಲು ಮಾರ್ಗವು ಬಹಳ ಮಹತ್ವದ ಯೋಜನೆಯಾದರೂ ಇದು ಪ್ರಸ್ತುತ ಹಣಕಾಸಿನ ಹಂತದಲ್ಲಿ ಸ್ಥಗಿತಗೊಂಡಿದೆ. ಈ ಯೋಜನೆಗೆ ಶೀಘ್ರ ಅನುಮೋದನೆ ಸಿಗಲಿ ಮತ್ತು ಕೆಲಸ ಆರಂಭವಾಗಲಿ ಎಂದು ಆಶಿಸೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಡಿವಿಜಿ ರೈಲ್ ಫ್ಯಾನ್ಗೆ ಸಬ್ಸ್ಕ್ರೈಬ್ ಮಾಡಿ.